ಜೊತೆಗೆ ಇತರೆ ಕಾಯಿಲೆಗಳು ಸಹ ಹೆಚ್ಚಳವಾಗ್ತಾ ಇದೆ. ರಾಯಚೂರಿನ ರಿಮ್ಸ್ ಆಸ್ಪತ್ರೆ ರೋಗಿಗಳಿಂದ ಫುಲ್ ರಶ್ ಆಗಿದೆ. ನೆಗಡಿ, ಕೆಮ್ಮು, ಜ್ವರ ಅಂತ ಆಸ್ಪತ್ರೆಗೆ ಬರ್ತಾ ಇರುವವರ ಸಂಖ್ಯೆ ಹೆಚ್ಚಳವಾಗಿದೆ. ಕೊರೋನಾ ಜೊತೆಗೆ ಇತರೆ ಕಾಯಿಲೆಗಳೂ ಸಹ ಹೆಚ್ಚಳ. ರಾಯಚೂರಿನ ರಿಮ್ಸ್ ಆಸ್ಪತ್ರೆ ರೋಗಿಗಳಿಂದ ಫುಲ್ ರಶ್ ಆಗಿದೆ. ನೆಗಡಿ, ಕೆಮ್ಮು, ಜ್ವರ ಎಂದು ಆಸ್ಪತ್ರೆಗೆ ಬರುತ್ತಿರುವವರು ಬಹಳ ಜಾಸ್ತಿ ಆಗಿದ್ದಾರೆ. ಒಂದು ಕಡೆ ಕೊರೋನಾ ಆತಂಕ, ಮತ್ತೊಂದು ಕಡೆ ಜ್ವರದ ಭಯ. ಆಸ್ಪತ್ರೆಯಲ್ಲಿ ಮುಗಿಬಿದ್ದು ಚೀಟಿ ಪಡಿತಾ ಇರುವ ಜನರು. ಒಂದು ಕಡೆ ಕೊರೋನಾ ಆತಂಕ, ಮತ್ತೊಂದು ಕಡೆ ಜ್ವರದ ಭಯ. ಹಾಗಾಗಿ ಆಸ್ಪತ್ರೆಯಲ್ಲಿ ಮುಗಿಬಿದ್ದು ಚೀಟಿಯನ್ನು ಪಡಿತಾ ಇರುವ ಜನರು. ಕಳೆದ ಒಂದು ವಾರದಿಂದ ರೋಗಿಗಳ ಸಂಖ್ಯೆ ಹೆಚ್ಚಳವಾಗಿದೆ. ನಿತ್ಯ 250ರಿಂದ 300 ಜನರು OPDಯಲ್ಲಿ ದಾಖಲು. ರಾಯಚೂರಿನ ರಿಮ್ಸ್ ಆಸ್ಪತ್ರೆಯ ದೃಶ್ಯವನ್ನು ನೋಡ್ತಾ ಇದ್ದೀರಿ. ನಿತ್ಯ 250ರಿಂದ 300 ಜನರು OPDಯಲ್ಲಿ ದಾಖಲು. ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಸಕಲ ವ್ಯವಸ್ಥೆ ಕೂಡ ಆಗಿದೆ. ರಾಜ್ಯದಲ್ಲಿ ದಿನೇ ದಿನೇ ಕೊರೋನಾ ಸೋಂಕು ಹೆಚ್ಚಳ ಆಗ್ತಾ ಇದೆ. ಸೋಂಕು ಹೆಚ್ಚಳದ ಜೊತೆಗೆ ಇನ್ನಿತರ ಕಾಯಿಲೆಗಳು ಕೂಡ ಹೆಚ್ಚಾಗ್ತಿದ್ದಾವೆ ಅಂತ ಹೇಳ್ಬೋದು. ನಾವಿವತ್ತು ರಾಯಚೂರಿನ ರಿಮ್ಸ್ ಆಸ್ಪತ್ರೆಯಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ರಾಯಚೂರಿನ ರಿಮ್ಸ್ ಆಸ್ಪತ್ರೆಗೆ ಏನು ಈ ಹಿಂದೆ ಬರ್ತಕ್ಕಂಥ ರೋಗಿಗಳಿಗಿಂತ ಈಗ ಬರುವ ರೋಗಿಗಳ ಸಂಖ್ಯೆ ಹೆಚ್ಚಾಗಿದೆ ಅಂತ ಹೇಳ್ಬೋದು. ರಾಯಚೂರಿನ ಆಸ್ಪತ್ರೆಗೆ ಈ ಹಿಂದೆ ಕೇವಲ 100-150 ರೋಗಿಗಳು ಮಾತ್ರ ಬಂದು ಚಿಕಿತ್ಸೆ ಪಡೆದು ಹೋಗ್ತಾ ಇದ್ರು. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ ಕೊರೋನಾ 3ನೇ ಅಲೆ ಯಾವಾಗ ಹರಡುವಿಕೆ ಹೆಚ್ಚಾಗ್ತಾ ಇತ್ತು, ಹಾಗಾಗಿ ಗಂಟಲು ನೋವು ಮತ್ತು ಜ್ವರ, ನೆಗಡಿ ಅಂತ ಹೇಳಿಕೊಂಡು ಆಸ್ಪತ್ರೆಗೆ ಬರುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ರಾಯಚೂರಿನ ರಿಮ್ಸ್ ಆಸ್ಪತ್ರೆ ರೋಗಿಗಳಿಂದ ತುಂಬಿ ತುಳುಕ್ತಾ ಇದೆ. ಹೊರ ರೋಗಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಳ ಆಗ್ತಾ ಇದೆ. ಮತ್ತು ಬರುವಂಥ ರೋಗಿಗಳು ಎಲ್ರಿಗೂ ಕೂಡ ಕೋವಿಡ್ ತಪಾಸಣೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೇ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಇಲ್ಲಿನ ಸಿಬ್ಬಂದಿಗಳು ಸೂಚನೆ ನೀಡ್ತಾ ಇರುವುದನ್ನು ತಾವು ನೋಡ್ಬೋದಾಗಿದೆ. ಬಹುತೇಕ ರೋಗಿಗಳೆಲ್ಲರೂ ಕೂಡ ನೆಗಡಿ, ಕೆಮ್ಮು, ಜ್ವರ ಅಂತ ಹೇಳ್ಕೊಂಡು ಬರೋರ ಸಂಖ್ಯೆ ಹೆಚ್ಚಾಗಿದೆ. ಹಾಗಾಗಿ ರಾಯಚೂರಿನ ರಿಮ್ಸ್ ಆಸ್ಪತ್ರೆ ರೋಗಿಗಳಿಂದ ತುಂಬಿ ತುಳುಕ್ತಾ ಇದೆ ಅಂತ ಹೇಳ್ಬೋದು. ಮತ್ತು ಆಸ್ಪತ್ರೆಗೆ ಬರುವಂಥವರಿಗೆ ಯಾವ ಕಾಯಿಲೆ ಹರಡ್ತಾ ಇದೆ, ನಿಮಗೆ ಏನು ನೆಗಡಿ, ಜ್ವರ, ಕೆಮ್ಮು ಎಷ್ಟು ದಿನದಿಂದ ಬರ್ತಾ ಇದೆ ಅನ್ನುವಂಥ ಮಾಹಿತಿಯನ್ನು ಪಡೆದು ಅವರಿಗೆ ಚೀಟಿಯನ್ನು ನೀಡೋದು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಮತ್ತು ರಾಯಚೂರಿನ ರಿಮ್ಸ್ ಆಸ್ಪತ್ರೆ ವೈದ್ಯರಾದಂಥ ವರ್ಮಾ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ರಿಮ್ಸ್ ಆಸ್ಪತ್ರೆಯಲ್ಲಿ ದಿನಕ್ಕೆ ಎಷ್ಟು ರೋಗಿಗಳು ಬರ್ತಾ ಇದ್ದಾರೆ ಮತ್ತು ಬರುವಂಥವ್ರು ಯಾವ ಕಾಯಿಲೆಯನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ? ನಮಸ್ಕಾರ. ಇಲ್ಲಿ ದಿನ ಹಾಸ್ಪಿಟ್ಲಿಗೆ ಬರೋ ರೋಗಿಗಳು 150ರಿಂದ 250ವರೆಗೆ ಬರ್ತಾ ಇದ್ದಾರೆ. ಈಗ ಮೊದಲಿಗಿಂತ ಸ್ವಲ್ಪ ಸಂಖ್ಯೆ ಹೆಚ್ಚಿ ಆಗಿದೆ. ಬರೋ ರೋಗಿ ಎಲ್ಲರೂ ಕೆಮ್ಮು, ನೆಗಡಿ ಅಂತ ಜಾಸ್ತಿ ಹೇಳ್ತಾ ಇದ್ದಾರೆ ಅವರು. ಈ ಅಲ್ಲೇ ಸ್ಟಾರ್ಟ್ ಆಗಿಗಿಂತ ಮುಂಚೆ ಕಂಪೇರ್ ಮಾಡಿದ್ರೆ ನಂಬರ್ಸ್ ಕಡಿಮೆ ಇದ್ದಾಗ ಈಗ ಸ್ವಲ್ಪ ನಂಬರ್ ಜಾಸ್ತಿ ಆಗಿದೆ ಕೆಮ್ಮು, ನೆಗಡಿದು. ಎಲ್ಲರೂ ಬಂದು ಪೇಷಂಟ್ ಟ್ರೀಟ್ಮೆಂಟ್ ತೊಗೊಂಡು ಮನೆಗಡೆ ಹೋಗ್ತಾ ಇದ್ದಾರೆ. ಯಾರು ಅಡ್ಮಿಷನ್ ಜಾಸ್ತಿ ಆಗ್ತಾ ಇಲ್ಲ. ಬಟ್ ಬೇಸಿಕ್ ಎಲ್ಲರೂ ಬರೋದು ಕೆಮ್ಮು, ನೆಗಡಿಗೆ ಜಾಸ್ತಿ ಬರ್ತಾ ಇದ್ದಾರೆ. ಸರ್, ಅವ್ರನ್ನ ತಪಾಸಣೆ ಮಾಡಿದಾಗ ಕೋವಿಡ್ ಏನಾದರೂ ಕಾಣಿಸ್ಕೊಳ್ತಾ ಇದೆಯಾ ಅಥವಾ ಹೇಗೆ? ಈಗ ಅವ್ರನ್ನ ಅಲ್ಲಿಂದ ನಾವು ಸ್ವ್ಯಾಬ್ ಟೆಸ್ಟ್ಗೆ ಅಂತ ಕಳಿಸ್ತೇವೆ. ಫಸ್ಟು RT-PCR ಟೆಸ್ಟ್ ಆದ ನಂತರ ಕೆಲವು ಜನ ಪಾಸಿಟಿವ್ ತುಂಬ ಜಾಸ್ತಿ ಆಗ್ತಾ ಇದೆ. ಯಾಕಂದರೆ ಈ ಒಮಿಕ್ರಾನ್ ವೈರಸ್ ಏನಿದೆ ತುಂಬ ಜಾಸ್ತಿ ಸ್ಪ್ರೆಡ್ ಇದೆ, ಅದರದ್ದು ಹರಡುವ ಸಂಖ್ಯೆ ಜಾಸ್ತಿ ಇದೆ. ಅದರಿಂದ ತುಂಬ ಜನ ಪಾಸಿಟಿವ್ ಆಗ್ತಾ ಇದ್ದಾರೆ. ಸೊ ಇದು ಎಲ್ಲರ ಒಂದು ರೀತಿಯಲ್ಲಿ ಜನರ ಆತಂಕಕ್ಕೆ ಏನಾದರೂ ಕಾರಣ ಆಗಿದೆಯಾ ಸರ್? ಕೊರೋನಾ 3ನೇ ಅಲೆ, ಒಮಿಕ್ರಾನ್? ಇಲ್ಲ, 3ನೇ ಅಲೆ ತುಂಬ ಜಾಸ್ತಿ ಸ್ಪ್ರೆಡ್ ಇದೆ. ಬಟ್ ಯಾವುದಂಥದ್ದು ಸೀರಿಯಸ್ ಇಲ್ಲ. ಪೇಷಂಟು 7 ಡೇಸಲ್ಲಿ ಎಲ್ಲರೂ ಚೆನ್ನಾಗಿ ಗುಣಮುಖ ಆಗಿದ್ದಾರೆ ಎಲ್ಲರೂ. ಇದು ರಾಯಚೂರಿನ ರಿಮ್ಸ್ ಆಸ್ಪತ್ರೆ ವೈದ್ಯರು ಹೇಳುವಂಥ ಮಾತಾಗಿದೆ. ರಾಯಚೂರಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.